ಹಾಯ್ ಆಲ್, ವೆಲ್ಕಮ್ ಟು ಪರ್ವಿನ್ ಮೀಡಿಯಾ. ನಾನು ನಿಮ್ಮ ಪರ್ವಿನ್. ಮನುಷ್ಯನ ನಡುವೆ ದೇಶಗಳ ನಡುವೆ ನಡೆದಂತಹ ಯುದ್ಧದ ಪರಿಣಾಮ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದೇ ಮನುಷ್ಯ ಮತ್ತು ಪ್ರಕೃತಿಯ ನಡುವೆ ನಡೆದಂತಹ ಯುದ್ಧದಿಂದ ಒಂದು ಊರಿಗೆ ಸರ್ವನಾಶವಾಯಿತು ಅನ್ನೋದಕ್ಕೆ ಒಂದು ಉತ್ತಮವಾದಂತಹ ಎಕ್ಸಾಂಪಲ್ ಫುಕುಶಿಮಾ ಎಕ್ಸ್ಪ್ಲೋಷನ್. ಇದು ಮನುಷ್ಯ ಮತ್ತೆ ಪ್ರಕೃತಿಯ ನಡುವೆ ನಡೆದಂತಹ ಯುದ್ಧದಲ್ಲಿ ಮನುಷ್ಯ ಸೋತು ಒಂದು ಊರೇ ಸರ್ವನಾಶವಾದಂತಹ ಕತೆ. ಈ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಈ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ಆಗ ಮಾತ್ರ ನಾವು ಅಪ್ಲೋಡ್ ಮಾಡುವಂಥ ಪ್ರತಿ ವಿಡಿಯೋನು ನಿಮಗೆ ಬಂದು ತಲುಪುತ್ತೆ. 1935-40 ಅಷ್ಟರಲ್ಲಿ ಅಣ್ವಸ್ತ್ರ ಪ್ರಯೋಗ ಮಾಡಬಹುದು ಅನ್ನುವಂಥ ನಂಬಿಕೆಯನ್ನು ಒಳಗೊಂಡಿತ್ತು ಈ ಪ್ರಪಂಚ. ಆ ಸಂದರ್ಭದಲ್ಲೇ ಎರಡನೇ ಮಹಾಯುದ್ಧ ಸ್ಟಾರ್ಟ್ ಆಯಿತು. ಈ ಸಂದರ್ಭದಲ್ಲೇ ಅಮೆರಿಕ ಹಿರೋಶಿಮಾ ನಾಗಸಾಕಿಯ ಮೇಲೆ ಅಣ್ವಸ್ತ್ರ ಪ್ರಯೋಗ ಮಾಡಿತು. ಇದರ ಪರಿಣಾಮವೇ ಇವತ್ತುವರೆಗೂ ಹುಟ್ಟುವಂಥ ಮಕ್ಕಳು ಯಾವುದಾದ್ರೂ ಒಂದು ಕೊರತೆಯಿಂದನೇ ಹುಟ್ಟುತ್ತಾ ಇದ್ದಾರೆ. ಈ ರೀತಿಯ ಬಾಂಬ್ ತಯಾರಿಕೆಗೆ ಫಿಷನ್ ಮತ್ತು ಫ್ಯೂಷನ್ ಎಂಬಂತಹ ಕ್ರಿಯೆಗಳು ಯೂಸ್ ಆಗುತ್ತೆ. ಈ ರೀತಿ ಫಿಷನ್ ಮತ್ತು ಫ್ಯೂಷನ್ ಅನ್ನುವಂತಹ ಕ್ರಿಯೆಗಳಿಂದ ಬಿಡುಗಡೆಯಾದಂತಹ ತಾಪ, ಉಷ್ಣತೆ ಮೊದಲಿಗೆ ವೇಸ್ಟ್ ಅಂತಾನೆ ಎಲ್ಲರೂ ಕನ್ಸಿಡರ್ ಮಾಡ್ತಿದ್ರು. ಆ ಸಂದರ್ಭದಲ್ಲೇ 1940, 45, 50 ಕಾಲಘಟ್ಟದಲ್ಲಿ ಫಾಸಿಲ್ ಫ್ಯೂಯಲ್ಸ್ ಅನ್ನಲ್ಪಡುವಂತಹ ಪೆಟ್ರೋಲಿಯಂ ಕಡಿಮೆ ಆಗ್ತಾ ಬಂತು. ಹಾಗಾಗಿ ಅನಿವಾರ್ಯವಾಗಿ ಇದರ ಬದಲಿಗೆ ಯಾವುದಾದ್ರೂ ಒಂದು ಆಲ್ಟರ್ನೇಟಿವ್ ಸೋರ್ಸ್ನ ತಯಾರಿಸುವ ಇಕ್ಕಟ್ಟಾದಂತಹ ಪರಿಸ್ಥಿತಿಯಲ್ಲಿ ಪ್ರಪಂಚ ಬಂದು ನಿಲ್ತು. ಆಗ ಈ ರೀತಿ ಫ್ಯೂಷನ್ ಮತ್ತು ಫ್ಯೂಷನ್ನಿಂದ ಉಂಟಾಗುವಂತಹ ಉಷ್ಣತೆಯನ್ನು ಯೂಸ್ ಮಾಡಿಕೊಂಡು ವಿದ್ಯುತ್ತನ್ನು ತಯಾರಿಸ್ಬೋದು ಅಂತೇಳಿ ಸೈಂಟಿಸ್ಟ್ಗಳು ರೆಕಮೆಂಡ್ ಮಾಡ್ತಾರೆ ಮತ್ತು ಅದನ್ನು ಪ್ರೂಫ್ ಕೂಡ ಮಾಡಿ ತೋರಿಸ್ತಾರೆ. ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈ ರೀತಿ ಬಿಡುಗಡೆಯಾದಂತಹ ಉಷ್ಣತೆಯನ್ನ ನೀರನ್ನ ಬಿಸಿ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಹಾಗೆ ದೊಡ್ಡ ಮೊತ್ತದ ನೀರನ್ನ ಬಿಸಿ ಮಾಡುವಾಗ ನೀರಾವಿ ಉತ್ಪತ್ತಿ ಆಗತ್ತೆ. ಈ ನೀರಾವಿ ಹೋಗುವಂತಹ ದಾರಿಯಲ್ಲಿ ಟರ್ಬೈನ್ಗಳನ್ನ ಅಟ್ಯಾಚ್ ಮಾಡಿರ್ತಾರೆ. ಹೇಗೆ ಗಾಳಿಯಿಂದ ವಿದ್ಯುತ್ತನ್ನು ತಯಾರಿಸೋದಕ್ಕೆ ಒಂದು ಟರ್ಬೈನ್ನ ಯೂಸ್ ಮಾಡಿದ್ರು, ಅದೇ ರೀತಿಯಾದಂತಹ ಟರ್ಬೈನ್ ಇಲ್ಲೂ ಕೂಡ ಅಳವಡಿಸಲಾಗಿತ್ತು. ಇದು ಸುತ್ತುವುದರ ಮೂಲಕ ವಿದ್ಯುತ್ ಶಕ್ತಿಯನ್ನ ಪಡಿತಾ ಇದ್ರು. ಈ ಪ್ಲಾನ್ ಎಲ್ಲರಿಗೂ ಇಷ್ಟ ಆಗಿ ಹಲವು ದೇಶಗಳು ತನ್ನ ದೇಶಗಳಲ್ಲಿ ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನ ನಿರ್ಮಿಸಿ ಅದರಿಂದ ವಿದ್ಯುತ್ ಅನ್ನ ಪಡಿತಾ ಇದ್ರು. ಇದರಲ್ಲಿ ಒಂದು ದೇಶವೇ ಜಪಾನ್. 1970ರಲ್ಲಿ ಆ ದೇಶದಲ್ಲಿ ಫಾಸಿಲ್ ಫ್ಯೂಯಲ್ಸು ಇರಲಿಲ್ಲ, ಕಲ್ಲಿದ್ದಲು ಇರಲಿಲ್ಲ. ಹಾಗಾಗಿ ಇವರು ಒಂದು ಪ್ರಾಜೆಕ್ಟ್ನ ಕೈಯಲ್ಲಿ ಎತ್ಕೊಳ್ತಾರೆ. ಅದೇ ಫುಕುಶಿಮಾ ಡಯಾಚಿ ಅನ್ನುವಂಥ ಪ್ರಾಜೆಕ್ಟ್. ಇಲ್ಲಿ ಸ್ಥಾಪಿಸಲ್ಪಟ್ಟಂತಹ ಪ್ಲಾಂಟ್ನಿಂದ 30% ವಿದ್ಯುತ್ತನ್ನು ಪಡಿಬೋದು ಅನ್ನೋವಂಥ ಪ್ಲಾನ್ ಅವ್ರದ್ದಾಗಿತ್ತು. ಅಷ್ಟೇ ಅಲ್ಲ, 2000ದಿಂದ 2020 ಅಷ್ಟರಲ್ಲಿ ಈ ರೇಟ್ 50ರಿಂದ 60% ಹೆಚ್ಚಾಗಬೇಕು ಅನ್ನೋವಂಥ ದೊಡ್ಡ ಕನಸನ್ನು ಕಟ್ಟಿತ್ತು ಜಪಾನ್ ಗವರ್ನಮೆಂಟ್. ಹಾಗಾಗಿ ಅಮೆರಿಕಾದ ಜನರಲ್ ಮೋಟಾರ್ಸ್ ಮತ್ತು ಜಪಾನ್ನ ಹಿಟಾಚಿ ಎಲ್ಲ ಸೇರಿಕೊಂಡು ರಿಯಾಕ್ಟರ್ಸ್ನ ಕ್ರಿಯೇಟ್ ಮಾಡಿ ಕೊಟ್ಟು ಈ ರೀತಿ ನಿರ್ಮಿಸಲ್ಪಟ್ಟದ್ದೇ ಫುಕುಶಿಮಾ ಡಯಾಚಿ ಅನ್ನೋಂಥ ನ್ಯೂಕ್ಲಿಯರ್ ಪ್ಲಾಂಟ್. ಇಲ್ಲಿ ಟೋಟಲ್ 6 ರಿಯಾಕ್ಟರ್ಗಳು ಇದ್ವು. ಈ ರಿಯಾಕ್ಟರ್ಸ್ನೆಲ್ಲ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಜಪಾನ್ನಲ್ಲಿ ಒಂದು ಆರ್ಗನೈಸೇಷನ್ ಇತ್ತು, ಅದು ಟೆಪ್ಕೋ ಅಂದರೆ ದ ಟೋಕಿಯೋ ಎಲೆಕ್ಟ್ರಿಕ್ ಪವರ್ ಕಂಪನಿ ಅಂತ ಹೇಳಿ ಹೇಳ್ಬೋದು. ಕೆಲಸ ಏನು ಅಂತ ಹೇಳಿದ್ರೆ, ಈ ರಿಯಾಕ್ಟರ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಇದು ಹೇಗೆ ಕೆಲಸ ಮಾಡ್ತಿದೆ ಅಂತ ಹೇಳಿ ನೋಡಬೇಕಾದಂತಹ ಕರ್ತವ್ಯ ಈ ಟೆಪ್ಕೋಗೆ ಇತ್ತು. ಆದರೆ ಘಟನೆ ನಡೆದ ಅಂದರೆ 2011ರ ಹಿಂದಿನ 10ರಿಂದ 15 ವರ್ಷದವರೆಗೆ ಈ ಕಂಪನಿಯಿಂದ ಯಾವುದೇ ಚೆಕಿಂಗ್ ನಡೀಲೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಸರಿಯಾಗಿ ಮಾರ್ಚ್ 11, 2011ರಷ್ಟರಲ್ಲಿ ನಿಸರ್ಗ ಇವರ ವಿರುದ್ಧವಾಗಿ ಯುದ್ಧಕ್ಕೆ ಬಂದು ನಿಲ್ತು. ಯಾವ ರೂಪದಲ್ಲಿ ಅಂತ ಹೇಳಿದರೆ, ಭೂಕಂಪ ಮತ್ತು ಸುನಾಮಿಯ ರೂಪದಲ್ಲಿ. ಆ ದಿನ ಬೆಳಗ್ಗೆ 2:46 ಸರಿಯಾಗಿ ಭೂಕಂಪ ಶುರುವಾಯಿತು ಆ ಪ್ಲೇಸ್ನಲ್ಲಿ. ಅದು ಸುಮಾರು 9 ಅಂಡರ್ಸಿ ಮೆಗಾ ಥ್ರಸ್ಟ್ನಷ್ಟು ಇತ್ತು ಅಂತೇಳಿ ಹೇಳಲಾಗ್ತಾ ಇದೆ. ಈ ಭೂಕಂಪದ ಅಲೆಯಿಂದ 3:27 ಸುನಾಮಿ ಕೂಡ ಉದ್ಭವವಾಯಿತು ಅಲ್ಲಿರುವಂಥ ಸಿ ಪ್ಲೇಸ್ನಲ್ಲಿ. ಇದರಿಂದ ಬಂದಂತಹ ಮೊದಲನೇ ಅಲೆ 35 ಅಡಿ ಎತ್ತರಕ್ಕೆ ಇತ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಇದರ ಹಿಂದೆ ಬಂದಂತಹ ಎರಡನೇ ಅಲೆ 60 ಅಡಿಗಿಂತಲೂ ಜಾಸ್ತಿ ಆಗಿತ್ತು ಅಂತೇಳಿ ಹೇಳ್ತಿದ್ದಾರೆ. ಹೀಗೆ ಈ ನ್ಯೂಕ್ಲಿಯರ್ ಪ್ಲಾಂಟ್ ಹತ್ರ ಬರೋಣ. ನಾನು ಆಗಲೇ ಹೇಳಿದಾಗೆ ಈ ನ್ಯೂಕ್ಲಿಯರ್ ಪ್ಲಾಂಟ್ ಹತ್ರ 6 ರಿಯಾಕ್ಟರ್ಸ್ಗಳು ಇದ್ವು. ಇದರಲ್ಲಿ ಯೂನಿಟ್ 1, ಯೂನಿಟ್ 2, ಯೂನಿಟ್ 3 ಅನ್ನುವಂಥ 3 ಪ್ಲಾಂಟ್ ಅಷ್ಟೇ ವರ್ಕಿಂಗ್ನಲ್ಲಿತ್ತು.
ಯೂನಿಟ್ 4 ಅನ್ನೋಂಥ ಪ್ಲಾಂಟ್ನ ಅನ್ಲೋಡ್ ಮಾಡಲಾಗಿತ್ತು, ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಿದ್ರಿಂದ. ಯೂನಿಟ್ 5 ಮತ್ತು ಯೂನಿಟ್ 6 ಅನ್ನ ಕೂಲ್ ಡೌನ್ ಮಾಡಲಾಗಿತ್ತು ಎಲ್ಲ ಪ್ರಾಸೆಸ್ಸು ಕಂಪ್ಲೀಟ್ ಆದಮೇಲೆ. ಈ ಭೂಕಂಪದ ಸಿಗ್ನಲ್ ಸಿಕ್ಕಿದ ತಕ್ಷಣನೇ ಯೂನಿಟ್ 1, ಯೂನಿಟ್ 2, ಯೂನಿಟ್ 3 ನಲ್ಲಿದ್ದಂತಹ ಪವರ್ ಸರ್ಕ್ಯೂಟ್ ಆಟೋಮೆಟಿಕಲಿ ನಿಂತೋಗುತ್ತೆ. ಆದರೆ ಇಲ್ಲಿ ಡೇಂಜರಸ್ ಆಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ಇನ್ನು ಆ ಪ್ಲಾಂಟ್ಗಳು ಕೂಲ್ ಡೌನ್ ಆಗಿರಲಿಲ್ಲ. ಕೂಲ್ ಡೌನ್ ಅಂದರೆ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಪ್ರೊಡ್ಯೂಸ್ ಆದಂತಹ ನೀರಾವಿಯನ್ನು ಸಮುದ್ರದಿಂದ ಬರುವಂಥ ನೀರನ್ನು ಯೂಸ್ ಮಾಡಿಕೊಂಡು ಕೂಲ್ ಡೌನ್ ಮಾಡ್ತಾರೆ, ಚಿಲ್ ಮಾಡ್ತಾರೆ. ಈ ಪ್ರಕ್ರಿಯೆ ನಡೀಲಿಲ್ಲ ಅಂದರೆ ಕೋರ್ ಕರ್ಗೋಗುವಂಥ ಸಾಧ್ಯತೆ ಕೂಡ ಇದೆ, ಮೆಲ್ಟ್ ಡೌನ್ ಆಗುವಂಥ ಸಾಧ್ಯತೆ ಇದೆ. ಇದನ್ನು ತಪ್ಪಿಸೋದಕ್ಕೋಸ್ಕರ ಆಲ್ರೆಡಿ ಬ್ಯಾಕಪ್ ಮಾಡಿಟ್ಟಿರೋಂಥ ಜನರೇಟರ್ನ ಯೂಸ್ ಮಾಡಿಕೊಂಡು ಕೂಲಿಂಗ್ ಸಿಸ್ಟಮ್ನ ಆನ್ ಮಾಡ್ತಾರೆ. ಆದರೆ ಅಷ್ಟರಲ್ಲಿ ಸುನಾಮಿಯ ಅಲೆ ಈ ಫುಕುಶಿಮಾ ಪವರ್ ಪ್ಲಾಂಟ್ನ ತಾಗುತ್ತೆ. ಹಾಗಾಗಿ ಇಲ್ಲಿದ್ದಂತಹ 10-12 ಜನರೇಟರ್ಗಳು ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಟ್ಟಿರುತ್ತೆ. ಹಾಗಾಗಿ ರಿಯಾಕ್ಟರ್ಸು ನಿಧಾನವಾಗಿ ಮೆಲ್ಟ್ ಡೌನ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಕೋರ್ ಕೂಡ ಮೆಲ್ಟ್ ಆಗುವಂಥ ಸಿಚುವೇಶನ್ನ ತಲುಪತ್ತೆ. ಆ ಸಂದರ್ಭದಲ್ಲಿ ಜಪಾನ್ನ ಪ್ರಧಾನಿ ಒಂದು ನ್ಯೂಕ್ಲಿಯರ್ ಎಮರ್ಜೆನ್ಸಿನ ಹೇಳ್ತಾರೆ. ಆ ಆದೇಶ ಏನು ಅಂತ ಹೇಳಿದ್ರೆ, ಈ ನ್ಯೂಕ್ಲಿಯರ್ ಪ್ಲಾಂಟ್ನ ಸುತ್ತಲೂ ಇರುವಂಥ 3 ಕಿಲೋಮೀಟರ್ ರೇಡಿಯಸ್ನ ಎಲ್ಲ ಜನರು ಕೂಡ ಆ ಪ್ಲೇಸ್ನಿಂದ ಆದಷ್ಟು ಬೇಗ ಶಿಫ್ಟ್ ಆಗಬೇಕು ಅನ್ನೋದೇ ಆ ಆದೇಶ ಆಗಿತ್ತು. ಇದಾಗಿ 2 ಗಂಟೆಗಳ ಒಳಗಾಗಿ ಪ್ರಧಾನಿ ಮತ್ತೊಂದು ಆದೇಶವನ್ನು ಹೊರಡಿಸ್ತಾರೆ. ಅದೇನು ಅಂದರೆ 3 ಕಿಲೋಮೀಟರ್ ಅಲ್ಲ, 10 ಕಿಲೋಮೀಟರ್ ರೇಡಿಯಸ್ನಲ್ಲಿರುವಂಥ ಜನರು ಆ ಪ್ಲೇಸ್ನಿಂದ ಶಿಫ್ಟ್ ಆಗಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅಷ್ಟರಲ್ಲಿ ರೇಡಿಯೇಷನ್ ಗಾಳಿ ಜೊತೆಗೆ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಬೇರೆ ದಾರಿನೇ ಇಲ್ಲದೆ ಆ ರೇಡಿಯೇಷನ್ನ ವೆಂಟ್ ಮಾಡೋದು ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗಂದ್ರೆ ಏನು ಅಂತ ಹೇಳಿದರೆ, ಈ ರೇಡಿಯೇಷನ್ನ ಗಾಳಿ ಜೊತೆ, ವಾತಾವರಣದ ಜೊತೆ ಮಿಕ್ಸ್ ಮಾಡೋದು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಅಲ್ಲಿರುವಂಥ ಜನರಿಗೆ ಇದು ಅಡ್ವರ್ಸ್ ಎಫೆಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಕ್ಯಾನ್ಸರ್ ರೋಗ ಬರ್ಬೋದು, ಅಥವಾ ಬೇರೆ ಯಾವುದಾದ್ರೂ DNA ಸಂಬಂಧಪಟ್ಟಂತಹ ರೋಗ ಬರ್ಬೋದು. ಹಾಗಾಗಿ ಅಲ್ಲಿರುವಂಥ ಜನರು ಆದಷ್ಟು ಬೇಗ ಆ ಪ್ಲೇಸ್ನಿಂದ ಬೇರೆ ಪ್ಲೇಸ್ಗೆ ಶಿಫ್ಟ್ ಆಗಬೇಕು ಅಂತ ಹೇಳಿ ಗವರ್ನಮೆಂಟ್ ಆದೇಶವನ್ನು ಹೊರಡಿಸುತ್ತೆ. ಅದಾದ 1 ದಿನದಲ್ಲಿ 1 ಲಕ್ಷ ಜನ ಆ ಪ್ಲೇಸ್ನಿಂದ ಶಿಫ್ಟ್ ಆಗ್ತಾರೆ. 2ನೇ ದಿನ ಅಂದರೆ ಮಾರ್ಚ್ 12, 2011 10 ಕಿಲೋಮೀಟರ್ ಇದ್ದಂತಹ ರೇಡಿಯಸ್ 20 ಕಿಲೋಮೀಟರ್ ಆಗಿ ಎಕ್ಸ್ಟೆಂಡ್ ಮಾಡಿದ್ರು. ಅಂದರೆ 20 ಕಿಲೋಮೀಟರ್ನಲ್ಲಿರುವಂಥ ಜನರು ಆ ಪ್ಲೇಸ್ನ ಬಿಟ್ಟು ಹೋಗಬೇಕು ಅಂತೇಳಿ ಹೇಳಿದರು. ಮಾರ್ಚ್ 12-13 ಆದಂತಹ ಸುನಾಮಿಯ ಅಲೆಗಳಿಂದ ಈಗಾಗಲೇ 16,000 ಜನರನ್ನು ಕಳ್ಕೊಂಡಂತಹ ಜಪಾನ್ ಗವರ್ನಮೆಂಟ್ ಫುಕುಶಿಮಾದ ಸುತ್ತಲೂ ಇರುವಂಥ 9 ಮುನ್ಸಿಪಾಲಿಟಿಯಲ್ಲಿರೋ ಜನರನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಟ್ಟಿಲ್ಲ. ಹಾಗಾಗಿ ಅವರಿಗೆ 1-2 ಗಂಟೆಗಳ ಕಾಲಾವಕಾಶ ಕೊಟ್ಟು ಅವರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನು ಮಾತ್ರ ತಗೊಂಡು ಆ ಪ್ಲೇಸ್ನಿಂದ ಬೇರೆ ಪ್ಲೇಸ್ಗೆ ಶಿಫ್ಟ್ ಆಗಬೇಕು ಅನ್ನೋವಂಥ ಆದೇಶವನ್ನು ಹೊರಡಿಸುತ್ತೆ. ಆದರೆ ಆ ಜನರಿಗೆ ತಾವೆಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ತಾವು ಏನೇನೆಲ್ಲ ಫೇಸ್ ಮಾಡಬೇಕು, ಇದ್ಯಾವುದು ಕೂಡ ಗೊತ್ತಿರಲಿಲ್ಲ. ಆ ಜನಗಳಿಗೆಲ್ಲ ಒಂದು ಟ್ಯಾಬ್ಲೆಟ್ ಅನ್ನು ಕೊಡಲಾಗುತ್ತೆ. ಆ ಟ್ಯಾಬ್ಲೆಟ್ ಏನಕ್ಕೆ ಅಂತ ಹೇಳಿದ್ರೆ, ಇನ್ ಕೇಸ್ ಆ ಜನರಿಗೆ ರೇಡಿಯೇಷನ್ ಎಫೆಕ್ಟ್ ಆಗಿತ್ತು ಅಂದರೆ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ ಬರದೇ ಇರಲಿ ಅನ್ನೋದಕ್ಕೋಸ್ಕರ ಆ ಟ್ಯಾಬ್ಲೆಟ್ನ ಕೊಡಲಾಗಿತ್ತು. ಈ ಜನರನ್ನೆಲ್ಲ ಹಲವು ಕಿಲೋಮೀಟರ್ಗಳ ಆಚೆಗೆ ಯಾವ್ದ್ಯಾವುದೋ ಮನೆಗಳಲ್ಲಿ ವಲಸೆ ಕರ್ಕೊಂಡೋಗಿ ಇರಿಸಲಾಗುತ್ತೆ. ಅಲ್ಲಿ ಅವರಿಗೆ ಫುಡ್ ಪ್ರಾಬ್ಲಮ್ ಬರುತ್ತೆ, ಹಾಲಿನ ಪ್ರಾಬ್ಲಮ್ ಬರುತ್ತೆ, ಸರಿಯಾಗಿ ಮಕ್ಕಳಿಗೆ ಫೀಡ್ ಮಾಡೋಕ್ಕಾಗಲ್ಲ, ನೀರಿನ ಪ್ರಾಬ್ಲಮ್ ಬರುತ್ತೆ. ಯಾಕೆ ಅಂದರೆ ಇದು ಆರ್ಗನೈಸ್ಡ್ ಸ್ಟ್ರಕ್ಚರ್ ಆಗಿ ಇರಲಿಲ್ಲ. ಅಲ್ಲಿರುವಂಥ ಎಮರ್ಜೆನ್ಸಿ ಸಿಚುವೇಶನ್ನ ಕ್ಲಿಯರ್ ಮಾಡಲಿಕ್ಕೆ ಏನೇನೆಲ್ಲ ಆದೇಶಗಳನ್ನು ಕೈಗೆ ಎತ್ಕೊಳ್ಳೋಕ್ಕಾಗುತ್ತೋ ಆ ಎಲ್ಲ ವಿಷಯಗಳನ್ನು ಕೂಡ ಅಲ್ಲಿ ಮಾಡಲಾಗಿತ್ತು. ಇದರ ಮಧ್ಯದಲ್ಲಿ ನಮ್ಮ ವಿಶ್ವದ ದೊಡ್ಡಣ್ಣ ಒಳಗೆ ಬರುತ್ತೆ. US ಗವರ್ನಮೆಂಟ್ ಏನು ಹೇಳುತ್ತೆ ಅಂದರೆ, ಜಪಾನ್ ನೀನು ಸುಳ್ಳು ಹೇಳ್ತಾ ಇದೆಯಾ, 10 ಲಕ್ಷ ಜನರು ಮಾತ್ರ ಅಲ್ಲ, ಆ ನ್ಯೂಕ್ಲಿಯರ್ ಪ್ಲಾಂಟ್ನಿಂದ ಸುತ್ತಲೂ 80 ಕಿಲೋಮೀಟರ್ನಲ್ಲಿರೋಂಥ ಜನರನ್ನು ಆ ಪ್ಲೇಸ್ನಿಂದ ನೀನು ಶಿಫ್ಟ್ ಮಾಡಬೇಕು ಅಂತೇಳಿ ಹೇಳುತ್ತೆ. ಅಷ್ಟೇ ಅಲ್ಲ, ಅಮೇರಿಕನ್ ಗವರ್ನಮೆಂಟಿಂದ ಈ ಪ್ಲೇಸ್ನಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ರು ಅವರನ್ನೆಲ್ಲ ಆದಷ್ಟು ಬೇಗ ವಾಪಸ್ ಕರೆಸ್ಕೊಳ್ಳೋ ಅಂಥ ಕೆಲಸವನ್ನು ಕೂಡ ಮಾಡ್ತು. ಇದನ್ನು ಆಪರೇಷನ್ ಟೊಮ್ಯಾಡಚಿ ಅನ್ನೋಂಥ ಹೆಸರಿಂದ ಮಾಡಲಾಗಿತ್ತು. ಹೀಗಾಗಿ ಜಪಾನ್ನ ಜನಗಳು ಕೂಡ ಹೆದರಿಕೆಗೆ ಪಾತ್ರರಾಗಿದ್ರು. ಇವರಿಗೊಂದು ಥ್ರೆಟನಿಂಗ್ ಸಿಚುವೇಶನ್ ಆಗಿ ಇದು ಕ್ರಿಯೇಟ್ ಆಗಿಬಿಟ್ಟಿತ್ತು. ಇದಾದ 2-3 ದಿನಗಳಲ್ಲಿ ಆರ್ಮಿ ಎಲ್ಲ ಬಂದು ಈ ಪ್ಲಾಂಟ್ನ ಮೇಲೆ ಎಲ್ಲಿಂದಲೂ ತಂದಂತಹ ನೀರನ್ನು ಎರಚಿ ಆ ಪ್ಲಾಂಟ್ನ ಆದಷ್ಟು ಕೂಲ್ ಡೌನ್ ಮಾಡೋದಕ್ಕೆ ಶುರು ಮಾಡಿದ್ರು.
ಆದ್ರೆ ನೆನಪಿರ್ಲಿ, ಈ ನೀರುಗಳು ರೇಡಿಯೇಷನ್ನ ಮಿಶ್ರಿತ ನೀರಾಗಿ ಬದಲಾಗಿತ್ತು. ಈ ನೀರುಗಳನ್ನೆಲ್ಲ ಟ್ಯಾಂಕ್ಗಳಲ್ಲಿ ಶೇಖರಣೆ ಮಾಡಿಡೋದಕ್ಕೆ ಶುರು ಮಾಡಿದ್ರು. 2011ರಿಂದ 2021ರವರೆಗೂ ಈ ನೀರುಗಳು ಶೇಖರಣೆ ಮಾಡಿಟ್ಟಿರುವಂಥ ಪ್ರಮಾಣ ಎಷ್ಟಿದೆ ಅಂತ ಹೇಳಿದ್ರೆ ಟೋಟಲಿ 137 ಲೀಟರ್ ಟನ್ನಷ್ಟು ನೀರನ್ನ ಅಲ್ಲಿ ಶೇಖರಣೆ ಮಾಡಿಡಲಾಗಿದೆ. ಅಷ್ಟಲ್ಲದೆ ಈ ಪ್ಲಾಂಟ್ನ ಕೋರ್ ಮೆಲ್ಟ್ ಆಗಿದ್ರಿಂದ ಬಂದಂತಹ ನೀರನ್ನ ಮರಳು ಮೂಟೆಗಳನ್ನ ಯೂಸ್ ಮಾಡಿ ತಡೆಗಟ್ಟಿ ನಿಲ್ಲಿಸಲಾಗಿದೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಅದು ಅಲ್ಲಿರುವಂತ ಸಮುದ್ರದ ಜೊತೆಗೆ ಕಲೆತು ಹೋಗ್ತಾ ಇದೆ ಅನ್ನೋದು ನಿಜ. ಯುರೇನಿಯಂ ಕೂಡ ಆ ಪ್ಲಾಂಟ್ ನಲ್ಲಿ ಎಲ್ಲೆಲ್ಲೋ ಹಂಚಿ ಹೋಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಟೋಟಲಿ ಈ ಸಿಚುವೇಶನ್ ನ ಕ್ಲಿಯರ್ ಮಾಡೋದಕ್ಕೆ 40 ವರ್ಷಗಳು ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಈ ಪ್ಲೇಸ್ ನಲ್ಲಿ ಯಾವುದೇ ಜನರಿಗೂ ಕೂಡ ಎಂಟ್ರಿ ಇಲ್ಲ. ಹಾಗಾಗಿ ಈ ಎಲ್ಲಾ ವಿಷಯಗಳನ್ನು ರೋಬೋಟ್ಸ್ ಗಳನ್ನ ಯೂಸ್ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಜಪಾನ್ ಗವರ್ಮೆಂಟ್ ಒಂದು ಆದೇಶವನ್ನ ಹೊರಡಿಸಿದೆ. ಅದೇನು ಅಂತ ಹೇಳಿದ್ರೆ, ಈ ಪ್ಲೇಸ್ ನಿಂದ ಯಾರ್ಯಾರೆಲ್ಲ ವಲಸೆ ಹೋಗಿದ್ರು ಅವರೆಲ್ಲ ವಾಪಸ್ ನಿಮ್ಮ ಪ್ಲೇಸ್ಗಳಿಗೆ ಬರ್ಬೋದು ಅಂತ ಹೇಳ್ತಿದೆ. ಆದ್ರೂ ಕೂಡ ಇಲ್ಲಿರುವಂತ ಜನರು ಅದನ್ನು ಒಪ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಚರ್ನೋಬಿಲ್ನ ಎಕ್ಸ್ಪ್ಲೋಷನ್ ಇವತ್ತಿಗೂ ಕೂಡ ಈ ವಿಷಯ ಆಗಿ 10-15 ವರ್ಷಗಳಾದ್ರೂ ಕೂಡ ಇವತ್ತು ಹುಟ್ಟುವಂತ ಮಕ್ಕಳಿಗೆ ಇದರಿಂದ ಆದಂತ ಎಫೆಕ್ಟ್ ಅಲ್ಲಿರುವಂತ ಜನರಿಗೆ ಥ್ರೆಟನಿಂಗ್ ಆಗಿ ಇದೆ. ಇವರ ಮುಂದೆ ಇರುವಂತ ಒಂದೇ ಒಂದು ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಈ ರೀತಿ ಶೇಖರಣೆ ಮಾಡಿಟ್ಟಿರುವಂತ ನೀರನ್ನೆಲ್ಲ ಪೆಸಿಫಿಕ್ ಸಮುದ್ರಕ್ಕೆ ಬಿಡಬೇಕು ಅನ್ನೋದು. ಆದ್ರೆ ಸೌತ್ ಕೊರಿಯಾ ಮತ್ತು ಚೈನಾದಂತಹ ದೇಶಗಳು ಇದನ್ನ ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದಾವೆ. ಕಾರಣ ಏನು ಅಂತ ಹೇಳಿದ್ರೆ, ಈ ರೇಡಿಯೇಷನ್ ಯುಕ್ತವಾಗಿರುವಂತ ನೀರನ್ನ ಸಮುದ್ರಕ್ಕೆ ಬಿಟ್ರೆ ಸಮುದ್ರದ ಜಲರಾಶಿಗಳು ಅಫೆಕ್ಟ್ ಆಗುತ್ತೆ. ಅದನ್ನ ತಿನ್ನುವಂತ ಮನುಷ್ಯರು ಕೂಡ ಅಫೆಕ್ಟ್ ಆಗ್ತಾರೆ ಅನ್ನೋದೇ ಇದಕ್ಕಿರುವಂತ ಒಂದೇ ಒಂದು ರೀಸನ್. ಈ ರೀತಿ ರೇಡಿಯೇಷನ್ ಯುಕ್ತವಾಗಿರುವಂಥ ನೀರಿನಲ್ಲಿರುವಂಥ ಹೈಡ್ರೋಜನ್ ಐಸೋಟೋಪ್ಸ್ನ ಸಪರೇಟ್ ಆಗಿ ಬೇರ್ಪಡಿಸೋದಕ್ಕೆ ಯಾವುದೇ ಟೆಕ್ನಾಲಜಿ ಯಾವ ದೇಶದಲ್ಲೂ ಇಲ್ಲ. ಆದರೆ ಇದಕ್ಕೊಂದು ಸೊಲ್ಯೂಷನ್ ಇದೆ. ಅದೇನು ಅಂತ ಹೇಳಿದ್ರೆ, ಕಡಿಮೆ ಪ್ರಮಾಣದ ರೇಡಿಯೇಷನ್ ಯುಕ್ತವಾಗಿರುವಂಥ ನೀರನ್ನು ರೇಡಿಯೇಷನ್ ಇಲ್ಲದ ಯಥೇಚ್ಛವಾದಂಥ ನೀರಿನ ಜೊತೆಗೆ ಮಿಶ್ರಿತ ಮಾಡಿದರೆ ಇದು ಅಫೆಕ್ಟ್ ಆಗುವಂಥ ಪ್ರಮಾಣವನ್ನು ಕಡಿಮೆಗೊಳಿಸ್ಬೋದು ಅಂತೇಳಿ ಹೇಳ್ತಿದ್ದಾರೆ. ಕಡಿಮೆ ಉಪ್ಪನ್ನು ಜಾಸ್ತಿ ನೀರಿಗೆ ಮಿಶ್ರಿತ ಮಾಡಿದರೆ ನಮಗೆ ಯಾವ ರೀತಿ ರಿಯಾಕ್ಷನ್ ಸಿಗುತ್ತೋ ಅದೇ ರಿಯಾಕ್ಷನ್ನೇ ಇಲ್ಲೂ ಆಗ್ತಾ ಇರೋದು. ಈ ನೀರನ್ನು ಕ್ಲಿಯರ್ ಮಾಡಲೇಬೇಕಾದಂತಹ ಪರಿಸ್ಥಿತಿ ಯಾಕೆ ಬಂತು ಅಂದರೆ, 2022ರಲ್ಲಿ ಇವ್ರ ಹತ್ರ ಇರೋಂಥ ಎಲ್ಲ ಟ್ಯಾಂಕ್ಗಳು ನೀರಿಂದ ಫುಲ್ ಆಗಿಬಿಡುತ್ತೆ. ಆಮೇಲೆ ಈ ನೀರನ್ನು ಡೈರೆಕ್ಟ್ ಆಗಿ ನಾವು ಸಮುದ್ರಕ್ಕೆ ಸೇರಿಸುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅಮೇರಿಕನ್ ಗವರ್ಮೆಂಟ್ ಮಾತ್ರ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನೀರನ್ನು ಬೇಗ ಪೆಸಿಫಿಕ್ ಸಮುದ್ರಕ್ಕೆ ರಿಲೀಸ್ ಮಾಡಿ ಅಂತ ಹೇಳೋದ್ರಲ್ಲಿ ಅಮೇರಿಕನ್ ಗವರ್ಮೆಂಟ್ ಇವರ ಪರವಾಗಿ ನಿಂತಿದೆ. ಈ ನೀರಿನಲ್ಲಿರುವಂಥ ಅಂಶಗಳೆಲ್ಲ ಡಿಕಂಪೋಸ್ ಆಗೋದಕ್ಕೆ ಅಪ್ರಾಕ್ಸಿಮೇಟ್ಲಿ 40 ವರ್ಷಗಳು ಬೇಕಾಗತ್ತೆ. ಇನ್ನೂ ಕರೆಕ್ಟಾಗಿ ಹೇಳೋದಾದ್ರೆ 40 ವರ್ಷದಿಂದ 200ರಿಂದ 300 ವರ್ಷಗಳು ಕೂಡ ಬೇಕಾಗಬಹುದು. ಇದು ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗೋದಕ್ಕೆ 38ರಿಂದ 40 ಸಾವಿರ ವರ್ಷಗಳು ಬೇಕಾಗತ್ತೆ ಅಂತ ಕೂಡ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ. ಈ ಎಲ್ಲ ಸಿಚುವೇಶನ್ ಫೇಸ್ ಮಾಡಿದಂತಹ ಜಪಾನ್ ಇನ್ಮೇಲೆ ನಮಗೆ ಯಾವುದೇ ರೀತಿಯಾದಂತಹ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದೆ. ಈಗ ಈ ಪ್ಲೇಸ್ನ ಪರಿಶೀಲಿಸಿದಂತಹ ಒಂದು ಸರ್ವೆಯ ಪ್ರಕಾರ ಮಾರ್ಚ್ 9, 2020ರಲ್ಲಿ ಗ್ರೀನ್ ಪೀಸ್ ಜಪಾನ್ ಲೇಟೆಸ್ಟ್ ಎಕ್ಸ್ಟೆನ್ಸಿವ್ ಸರ್ವೆ ಏನ್ ಹೇಳಿದೆ ಅಂತ ಹೇಳಿದ್ರೆ, ರೇಡಿಯೇಷನ್ನ ಎಫೆಕ್ಟ್ ಕಡಿಮೆ ಆದ್ರೂ ಕೂಡ ಇನ್ನೂ ಇದು ನಾರ್ಮಲ್ ಸ್ಥಿತಿಗೆ ಬಂದಿಲ್ಲ. ಹಾಗಾಗಿ ಯಾವ ಜನಗಳು ಕೂಡ ಇಲ್ಲಿಗೆ ಬರೋದಕ್ಕೆ ಹೆದರ್ತಾ ಇದ್ದಾರೆ ಅನ್ನೋಂಥ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ವಿಡಿಯೋ ನೋಡ್ತಿರುವಂಥ ಯಂಗ್ಸ್ಟರ್ಸ್ಗೆ ನನ್ನದೊಂದು ಕೋರಿಕೆ, ನಾವು ಯಾವ್ಯಾವುದೋ ವಿಷಯದಲ್ಲಿ ರಿಸರ್ಚ್ ಮಾಡ್ತಿದ್ದೀವಿ. ಇದು ಬೋರಿಂಗ್ ಆಗಿರೋ ಸಬ್ಜೆಕ್ಟ್ ಆದ್ರೂ ಕೂಡ ಇದರಲ್ಲಿ ರಿಸರ್ಚ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ನಮ್ಮ ದೇಶದಲ್ಲೂ ಕೂಡ ಯಥೇಚ್ಛವಾದಂತಹ ನ್ಯೂಕ್ಲಿಯರ್ ಪ್ಲಾಂಟ್ಗಳ ನಿರ್ಮಾಣ ನಡೀತಾನೆ ಇದೆ. ಯಾವ ದೇಶದಲ್ಲಿ ನ್ಯೂಕ್ಲಿಯರ್ ಪ್ಲಾಂಟ್ಗಳಿದೆಯೋ ಅದೇ ಮುಂದುವರೆದ ದೇಶ ಅಂತ ಕೂಡ ಹೇಳ್ತಾ ಇದ್ದಾರೆ. ಮುಂದಿನ ತಲೆಮಾರುಗಳ ಹಣೆ ಬರಹವನ್ನ ಬದಲಿಸುವ ಶಕ್ತಿ ನಿಮ್ಮಲ್ಲಿದೆ, ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಮರಿದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.